ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಭಾರನಿ ಕಿಚನ್. ಹೇಗಿದ್ದೀರಿ ಎಲ್ಲರೂ? ದೀಪಾವಳಿ ಪ್ರಿಪ್ರೇಷನ್ ನಡೀತಾ ಇದೆ ಅನಿಸುತ್ತೆ. ಸೊ ನಾನು ಇವತ್ತು ಒಂದು ಪಿರಿಯಾಪಟ್ಟಣದಿಂದ ಕುಶಾಲನಗರ ಕೂರ್ಗ್ ಹೋಗೋ ರೋಡಲ್ಲಿ ಒಬ್ಬರು ಹುಳ್ಳಿ ವಡ ಅಂತ ಮಾಡ್ತಾರೆ, ಒಂದು ಕ್ಯಾಂಟೀನು. ತುಂಬ ಫೇಮಸ್ ಇದು, ಲೋಕಲ್ ಡಿಶ್, ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ತಂದೆಯವರಿಂದ ಗೊತ್ತಾಗಿದ್ದಿಲ್ಲಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಅಲ್ಲಿ ಹೋಗಿದ್ವಿ ತಿನ್ನಲಿಕ್ಕೆ ಅಂತ. ಅದನ್ನು ಅವ್ರ ಹತ್ರ ಕೇಳಿ ಶೂಟ್ ಮಾಡ್ಕೊಂಡು ಬಂದು ನಿಮಗಾಗಿ ತೋರಿಸ್ತಾ ಇದ್ದೀನಿ. ಸೊ ನೀವೆಲ್ಲ ಆ ಕಡೆ ಹೋಗೋರು ಯಾರಾದರೂ ಇದ್ದಿದ್ರೆ ಅಂದಿವಿ, ನೀವು ಒಂದು ಸಲ ವಿಸಿಟ್ ಕೊಟ್ಟು ತಿಂದೋಗ್ಬೋದು. ನೋಡಿ ಇಲ್ಲಿ ಹೇಗೆ ಮಾಡ್ತಾಯಿದ್ದಾರೆ ಅಂತ. ಉಳ್ಳಿ ವಡೆ ಅಂತ ಹೇಳ್ತಾರೆ ಇದಕ್ಕೆ. ಅವ್ರ ಇಂಗ್ರೀಡಿಯೆಂಟ್ಸ್ ನಾನೇನು ಕೇಳಲಿಲ್ಲ ಅವ್ರನ್ನ. ಸೊ ಮಾಡ್ತಾ ಇರೋದನ್ನು ಹಾಕ್ತಾಯಿದ್ದೀನಿ. ಪಿರಿಯಾಪಟ್ಟಣದಿಂದ ಆಚೆ ಮತ್ತು ಕೂರ್ಗ್ ಹೋಗೋ ರೋಡಲ್ಲಿ, ಕೂರ್ಗ್ ಆನ್ ದಿ ವೇ ಇರುತ್ತೆ ಅದು. ಅಲ್ಲಿ ಶುಂಠಿ ಜಿಂಜರ್ ಮೆಷಿನ್ ಇದೆ ದೊಡ್ಡದು, ಅಲ್ಲೇ ಇಟ್ಕೊಂಡಿರ್ತಾರೆ ಇವ್ರ ಕ್ಯಾಂಟೀನು. ಸೊ ಯಾರೆಲ್ಲ ಆ ಕಡೆ ಆನ್ ದಿ ಹೋಗ್ತಾ ಇರ್ತೀರಾ, ಒಂದು ಸಲ ವಿಸಿಟ್ ಮಾಡ್ಬೋದು. ಉಳ್ಳಿ ವಡೆನ ಟೇಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಾಗಿರುತ್ತೆ. ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ, ಹಾಗಾಗಿ ನಾವು ಅಲ್ಲೊಂದು ಹೋಗಿ ವಿಸಿಟ್ ಮಾಡಿ ತಿಂದು ನಾವು ಪಾರ್ಸಲ್ ತೊಗೊಂಡು ಬಂದ್ವಿ. ಮೈದಾ ಹಿಟ್ಟಲ್ಲಿ ಮಾಡೋದಾ? ಸೊ ನೀವೆಲ್ಲ ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಈರುಳ್ಳಿ ಎಲ್ಲ ಇರುತ್ತೆ, ಉದ್ದಕ್ಕೆ ಹಚ್ಚಿರೋ ಈರುಳ್ಳಿ, ಮತ್ತು ಸ್ವಲ್ಪ ಮೆತ್ತಗೆ ಕ್ರಿಸ್ಪಿ ಮತ್ತು ಮೆತ್ತಗೆ ಸಿಗೋಂಥ ಟೇಸ್ಟ್ ಎರಡೂ ಕೂಡ ಚೆನ್ನಾಗಿರುತ್ತೆ ಅಲ್ಲಿ. ನೋಡಿ, ಟೇಸ್ಟ್ ಮಾಡಿ. ಅಂದಿವೆ ಹೋಗುವಾಗ ಒಂದು ಸಲ ಸ್ಟಾಪ್ ಮಾಡಿ ಇಲ್ಲಿ ವಿಸಿಟ್ ಮಾಡಿ ತಿಂದು ಹೋಗ್ಬೋದು. ಸ್ವಲ್ಪ ಮಾತಾಡ್ಲಿಕ್ಕೆ ಮಾಡ್ತಾಯಿದ್ರು. ಸೊ ನಾನು ಜಾಸ್ತಿ ಮಾತಾಡಿಸ್ಲಿಲ್ಲ ಅವ್ರಿಗೆ. ಹಾಗಾಗಿ ನಾನು ಸುಮ್ಮನೆ ಅವ್ರನ್ನ ಪರ್ಮಿಷನ್ ಕೇಳ್ಕೊಂಡು ಶೂಟ್ ಮಾಡ್ಕೊಂಡು ಬಂದು ನಿಮ್ಗೆ ಹಾಕ್ತಾಯಿದ್ದೀನಿ. ದೊಡ್ಡ ಜಿಂಜರ್ ಮಷೀನ್ ಇದೆ, ಕಾಣಿಸುತ್ತೆ ನಿಮಗೆ ಈ ಕಡೆಯಿಂದ ಹೋಗುವಾಗ. ಪಿರಿಯಾಪಟ್ಟಣದಿಂದ ಕೂರ್ಗ್ ಹೋಗೋ ರೂಟಲ್ಲಿ ಲೆಫ್ಟ್ ಸೈಡಲ್ಲಿದೆ ಇದು. ಸೊ ನೀವು ಇಲ್ಲಿ ಟೇಸ್ಟ್ ಮಾಡ್ಬೋದು. ಇಲ್ಲಿ ತುಂಬ ಫೇಮಸ್ಸು, ತುಂಬ ಜನ ಇಲ್ಲಿ ಉಳ್ಳಿ ವಡೆ ತಿಂತಾರೆ. ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ ಅವ್ರ ಕೈಲಿ, ತುಂಬ ರಶ್ ಆಗಿದ್ದರು, ಅವರು ಫುಲ್ ಬ್ಯುಸಿಯಾಗಿದ್ದರು ಕೂಡ ಕ್ಯಾಂಟೀನಲ್ಲಿ. ಹಾಗಾಗಿ ಮಾತಾಡೋಕ್ಕಾಗಲಿಲ್ಲ, ಜಸ್ಟ್ ಶೂಟ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡ್ಬೋದು ನೀವು. ಎಷ್ಟು 8ಕ್ಕೆ? 85. ಹಾಂ.